वेलकम बैक टू माय न्यू व्लॉग। सो इवत्तु मंगलवार, सो फाइनली इवत्तु मंगल गौरी पूजे इदे। सो ईग 7 ओ क्लाक बेळगे रूपक अवरु मत्ते अनिता अवरु अनिता अक्कवरु अवरेल्ल रात्रि एल्ल मलगि एल्ल रात्रि इंद डेकोरेशन पूजे एल्ल स्टार्ट माडिदरे। सो पूजे आगिदे अंड होरगडे रंगोली हूवा एल्ल रेडी आगिदे डेकोरेशन एल्ल। सो बन्नि नोडोण मत्ते होरगडे इल्लि मरकुनु कूड एल्ल पूजे माडिदरे। सो निम्गे तोर्तीनि यावदत्र एनेनु माडिदरे अंत। रात्रि एल्लानू स्वल्प नोडिदे मत्ते नेने व्लॉग कूड एंडे माडकागिल्ल। सो इव स्वल्प डेकोरेशन नीवु नेने नोडिरबहुदु। सो इवत्तु फुल डेकोरेशन अंड पूजे कूड आगिदे तोर्स्तीनि अंड नानू बरी मुख तुळ्कोंडु बंदिदीनि निन्न स्नान माडि। सो ईग अत्ते होगिद्रे नेक्स्ट नानु माडु। सो इल्लि मर कूड सीरे उड्सि नीटागि पूजे माडिद्दारे रंगोली एल्ल हाकि एंट्रेंस अल्लि रंगोली हाकिद्दारे। ಮುಂದೆ ಬಂದ್ರೆ ಇಲ್ಲೂ ಕೂಡ ರಂಗೋಲಿ ಹಾಕಿ ಸನ್ಫ್ಲವರ್ ಹೂವದಿಂದ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ। ಸನ್ಫ್ಲವರ್ ಇಲ್ಲೇ ಹೂವ ಬಿಟ್ಟಿದ್ದ ಸಂಜೆ ಹೋಗಿ ಕಿತ್ಕೊಂಡು ಬಂದಿದ್ದಾರೆ। ಸೊ ನಾವು ಮಾರ್ಕೆಟ್ ಹೋಗಿದ್ವಲ್ಲ ಅವಾಗ ಆ್ಯಂಡ್ ಇಲ್ಲಿ ನಾವೇನು ಕ್ರಾಫ್ಟ್ ಎಲ್ಲ ಮಾಡಿದ್ವಲ್ಲ ಸೊ ಇಲ್ಲಿ ಅದನ್ನ ಅಂಟಿಸಿದ್ವಿ। ನೆಕ್ಸ್ಟ್ ಒಂದು ದೀಪ ಒಳಗಡೆ ಎಲ್ಲ ಉಳಿದಿದೆ ಆ್ಯಂಡ್ ಇಲ್ಲಿ ನೀವು ನೋಡ್ದಂಗೆ ವಿಂಡೋ ಎಲ್ಲ ಇಲ್ಲೆಲ್ಲ ಮಾಡಿದ್ವಿ। ಸೊ ಈಗ ರೂಪಕ ಮಂಗಳ ಗೌರಿ ಕಥೆ ಓದ್ತಾ ಇದ್ದಾರೆ। ತಮ್ಮ ಅಳಿಯನ ಬರುವಿಕೆಗಾಗಿ ಒಂದು ಅನ್ನ ಚಕ್ರವನ್ನು ಏರ್ಪಡಿಸಿದರು। ಪ್ರತಿದಿನವೂ ಬರುತ್ತಿದ್ದ ಹೊಸಬರಿಗೆ ಅನ್ನದಾನವನ್ನು ಸುಶೀಲೆಯ ಕೈಯಲ್ಲಿ ಮಾಡಿಸುತ್ತಿದ್ದರು। ಈ ಚಟ್ಟು ಮಾವ ನನ್ನನ್ನು ಎಳೆದುಕೊಂಡು ಹೋಗಲು ಮಂಗಳ ಗಂಗೆ ಸಹೋದರಿ ಮಂಗಳ ಮಾಗೌರಿ ರಾಣೆಬೆನ್ನೂರಿಂದ ಮಾಡಿದ ಗಾಡಿ ಬಂದ್ಬಿಡ್ತು। ಮಂಗಳ ಮಾಗೌರಿ ಮಂಗಳ ಮಾಗೌರಿ
ಅವರು ಇನ್ನು ಒಳಗಡೆ ಪೂಜೆ ಅದು ಇದು ಮಾಡ್ಕೊಂತಾನೇ ಇದ್ದಾರೆ ಒಳಗಡೆ. ಸೊ ನಾವು ನಾನು ದೊಡ್ಡಪ್ಪ ಚಿಕ್ಕಪ್ಪ ದೊಡ್ಡಮ್ಮ ಎಲ್ಲ ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಗೈಸ್ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಒಣಿ ತಕ್ಕ ಎಲ್ಲರೂ ಹೋಗ್ತಾ ಇದಾರೆ ಈಗ ಗಾಡಿಯಲ್ಲಿ. ಅನಿತಕ್ಕ ಪೂಜೆ ಎಲ್ಲ ಆಗಿದೆ, ಎಲ್ಲರ ಬಂದಿದ್ರು, ಎಲ್ಲರ ಹೊರಡ್ತಾ ಇದ್ದಾರೆ ಇವಾಗ. ಅವರೆಲ್ಲ ಅಲ್ಲಿದ್ದಾರೆ. ಇದು ಸ್ವಲ್ಪ ಜನ ಅದ್ರಲ್ಲಿ ಹೋಗ್ತಾರೆ, ಇನ್ನು ಸ್ವಲ್ಪ ಜನ ಓನ್ ವೆಹಿಕಲ್ಲು ಹೀಗೆಲ್ಲ ಹೋಗ್ತಿದ್ರೆ. ಅಲೆ ಮಧ್ಯಾಹ್ನ 2 ಗಂಟೆ ಆಗ್ತಾ ಇದೆ. ಆ್ಯಂಡ್ ಅಲ್ಲೂ ಊಟ ಮಾಡಿದ್ವಿ ನಾವು ಈಗೆಲ್ಲ, ಅಲ್ಲೆಲ್ಲ ಊಟ ಆಯಿತು ನಮ್ಮದು. ಸೊ ಗೈಸ್ ಸಂಜೆ 4 o'clock ಆಗಿದೆ. ಆ್ಯಂಡ್ ಏನಾಗಿದೆ ಅಂದರೆ ಇಲ್ಲೆಲ್ಲರೂ ಮಧ್ಯಾಹ್ನ ಆದಮೇಲೆ ಒಂದು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ಸೊ ಈಗ ನಾನು ಇದ್ದೀನಿ. ಆಮೇಲೆ ಈಗ ಟೈಮ್ 4 o'clock ಆಗಿದೆ. ಆಮೇಲೆ ಇಲ್ಲೆಲ್ಲ ನೋಡ್ಬೋದು ಬ್ಯಾಕ್ಗ್ರೌಂಡ್ ಎಲ್ಲ ಹೋಗ್ಬಿಟ್ಟಿದೆ. ಆ್ಯಂಡ್ ಮನೆ ಎಲ್ಲನೂ ಹೆಂಗೆ ಆಗಿಬಿಟ್ಟಿದೆ. ಆ್ಯಂಡ್ ಮತ್ತು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಈ ವ್ಲಾಗ್ ಹೇಗೆ ಸೊ ಅಂತ ಕಮೆಂಟಲ್ಲಿ ತಿಳಿಸ್ಕೊಡಿ. ಮತ್ತು ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.